ಇದರಿಂದ ಆಗುತ್ತಿರುವ ತೊಂದರೆಗಳು ಮತ್ತು ಭಯ ಮೈಸೂರಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಆದರೆ ಮನೆಯಲ್ಲಿ ಇದ್ದು ಕೊರೋನಾ ಎಂಬ ಮಹಾಮಾರಿಯಿಂದ ಹೋರಾಡಬಹುದು, ಆದರೆ ಹಸಿವಿನಿಂದ ಯಾರೂ ಹೋರಾಡಲು ಆಗುವುದಿಲ್ಲ. ಮೈಸೂರಿನಲ್ಲಿ ಹಸಿವಿನಿಂದ ಬಳಲುತ್ತಿರುವ ಸಾವಿರಾರು ಜನರಿಗೆ ಅನ್ನದಾತನಾಗಿ ಬಡವರು, ನೊಂದವರು, ಶ್ರೀಮಂತರು, ಜಾತಿ ಮತಗಳು ಭೇದ ಭಾವವಿಲ್ಲದೆ ಹಗಲು ರಾತ್ರಿ ಎಂದು ನೋಡದೆ ನಿರಂತರವಾಗಿ ಸಾವಿರಾರು ಜನರಿಗೆ ಮಧ್ಯಾಹ್ನ ಮತ್ತು ರಾತ್ರಿಯ ಊಟ ಹಾಗೂ ದಿನನಿತ್ಯ ಬಳಸುವ ದಿನಸಿ ಸಾಮಗ್ರಿಗಳನ್ನು ಅವರವರ ಮನೆ ಬಾಗಿಲಿಗೆ ತಲುಪಿಸುವುದರಲ್ಲಿ ಕಿಂಚಿತ್ತು ಸ್ವಾರ್ಥವಿಲ್ಲದೆ ಕಾರ್ಯನಿರ್ವಹಿಸುತ್ತಿರುವ ಮೈಸೂರಿನ ಅನ್ವೇಷಣಾ ಸೇವಾ ಟ್ರಸ್ಟ್.